ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ ಲಕ್ಕಿ ಲಿಕೇಶ್ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಒಂದು ಹೊಸ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಿಮಗೆ ಗೊತ್ತಿರೋ ಪೈಲ್ವಾನ್ ಸಿನಿಮಾನು ಕೂಡ ರಿಲೀಸ್ ಆಗ್ತದೆ ಇವತ್ತು. ಸೊ ಒಂದು ಕಾರಣಕ್ಕೆ ಇವತ್ತು ಪೈಲ್ವಾನ್ ಸಿನಿಮಾಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಫ್ರೆಂಡ್ಸು ಕೂಡ ಬರ್ತಾ ಇದ್ದಾರೆ ಸಿನಿಮಾಗೆ. ಸೊ ಅವರು ಸದ್ಯಕ್ಕೆ ಇವಾಗ ಕೇಮ್ ದೊಡ್ಡಿಲಿದ್ದಾರೆ, ನಾನು ಇವಾಗ ಮದ್ದೂರಲ್ಲಿದ್ದೀನಿ ಅಟ್ ಪ್ರೆಸೆಂಟ್. ಸೊ ಮದ್ದೂರಿಂದ ನಾನು ಕೇಮ್ ದೊಡ್ಡಿಗೆ ಹೋಗಿ ಅವ್ರನ್ನ ರೀಚ್ ಮಾಡಿ ಅಲ್ಲಿಂದ ಸಿನಿಮಾಗೆ ಹೋಗ್ಬೇಕು. 10:30 ಶೋ ಇದೆ, 10:30 ಶೋಗೆ ಮುಗಿಸ್ಕೊಂಡು, ಸಾರಿ 10:30 ಹೋಗ್ಬಿಟ್ಟು 1:30 ಮುಗಿಯುತ್ತೆ. 1:30 ಮುಗಿಸ್ಕೊಂಡು ಆ ಕಡೆ ಈ ಕಡೆ ಪಾರ್ಟಿ ಗಿಟ್ಟಿ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ತುಂಬ ದಿನಗಳಾಗಿತ್ತು ಮೀಟ್ ಮಾಡಿ. ಸೊ ಒಂದು ಕಾರಣಕ್ಕೆ ಇವತ್ತು ಯಾಕೆ ಮೀಟ್ ಆಗಬಾರ್ದು ಅಂತ ಅಂದ್ಕೊಂಡು ಸಿನಿಮಾನ ನೋಡ್ಕೊಂಡು ಅದಕ್ಕೆ ಎಂಜಾಯ್ ಮಾಡ್ಕೊಂಡು ಬರೋಣ ಅಂತ. ಸೊ ಇವಾಗ ಸಿನಿಮಾ ಥಿಯೇಟ್ರಿಗೆ ಹೋಗ್ಬಿಟ್ಟು ಅಲ್ಲಿ ನಾನು ನಿಮಗೆ ಸಿಗ್ತೀನಿ. ಸದ್ಯಕ್ಕೆ ಇವಾಗ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬಿಡೋಣ, ಶುರು ಮಾಡೋಣ, ಬನ್ನಿ ಶುರು ಮಾಡೋಣ. ಏನಲ್ಲ ತುಂಬ ಹೊತ್ತಾಯ್ತು ರೆಡಿ ಆಗೋದಕ್ಕೆ, ಯಾಕೆಂದರೆ ಎದ್ದಿದೆ ಲೇಟು ನಿಮ್ಗೆ ಗೊತ್ತಿರೋದೆ. ಸೊ ಇವಾಗ ಆಲ್ರೆಡಿ ಅವರು ಕೇಮ್ ದೊಡ್ಡಿಲಿದ್ದಾರೆ. ಸೊ ನಾನು ಇವಾಗ ಮದ್ದೂರಿಂದ ಕೇಮ್ ದೊಡ್ಡಿಗೆ ಹೋಗಬೇಕು. ಮಿನಿಮಮ್ ಇಲ್ಲ ಅಂತಂದ್ರೆ ಕೇಮ್ ದೊಡ್ಡಿಗೆ ಹೋಗೋಕ್ಕೆ ಒಂದು 12-13 ನಿಮಿಷ ಬೇಕೇ ಬೇಕು, 15 ನಿಮಿಷ ಅಂತ ಅಂದ್ಕೊಳ್ಳಿ. ಸೊ ಟೈಮ್ ಇನ್ನೂ ಇದೆ, ಈಗ ಜಸ್ಟ್ 8:56 ಟೈಮು. ಸೊ 10 ಗಂಟೆಗೆ ಶೋ ಶುರುವಾಗೋದಂತೆ. ಸೊ ಇವಾಗ ನಾನು ಅಲ್ಲಿ ಹೋಗಿ ಅವ್ರನ್ನ ತೋರಿಸ್ತೀನಿ ಯಾರು ನನ್ನ ಫ್ರೆಂಡ್ಸು ಅಂತ. ನೀವು ಆಲ್ರೆಡಿ ತುಂಬ ವ್ಲಾಗ್ಸಲ್ಲಿ ನೋಡಿರ್ತೀರಾ. ಸೊ ಅಲ್ಲಿ ತನಕ ಗೆಸ್ಸಲ್ಲೇ ಇರಿ, ಅಟ್ಲೀಸ್ಟ್ ನಿಮ್ಗೇನಾದ್ರು ಗೊತ್ತಾಗಿದ್ರೆ ಕಮೆಂಟ್ ಮಾಡಿ ನೋಡೋಣ ಯಾರು ಅಂತ, ಕಮೆಂಟ್ ಮಾಡಿರಿ. ಓಕೆ ಗೈಸ್, ನಾನು ಮದ್ದೂರಿಂದ ಕೇಮ್ ದೊಡ್ಡಿಗೆ ಬರೋದಕ್ಕೆ ತುಂಬ ಟೈಮ್ ಆಗೋಯ್ತು, ಯಾಕೆಂದರೆ ಬಸ್ಗಳಿರಲಿಲ್ಲ, ಒಂದು ಕಾರಣಕ್ಕೆ ಲೇಟ್ ಆಗೋಯ್ತು. ಸೊ ಇಲ್ಲಿ ನೋಡಿದ್ರೆ ಪೈಲ್ವಾನ್ ಸಿನಿಮಾ 10 ಗಂಟೆಗೆ ಶುರು ಮಾಡ್ತಿದ್ರಂತೆ. ಸೊ ಒಂದು ಕಾರಣಕ್ಕೆ ಸ್ವಲ್ಪ ಬೇಗ ಬೇಗ ಬಂದರೆ 9:50 ಆಗ್ಬಿಟ್ಟಿತ್ತು. ಸೊ ಒಂದು ಕಾರಣಕ್ಕೆ ಥಿಯೇಟರ್ ಥ್ರೂನು ಕೂಡ ನಾನು ವೀಡಿಯೋನ ಮಾಡೋದಕ್ಕಾಗಿಲ್ಲ. ಅದಕ್ಕಿಂತ ಹೆಚ್ಚಾಗಿ ನನ್ನ ಫ್ರೆಂಡ್ಸ್ಗಳನ್ನು ಕೂಡ ನಾನು ನಿಮಗೆ ಇಂಟ್ರೊಡ್ಯೂಸು ಕೂಡ ಮಾಡ್ಕೊಡೋದಕ್ಕಾಗಿಲ್ಲ, ಯಾಕೆಂದರೆ ಟೈಮ್ ಆಗ್ಬಿಟ್ಟಿತ್ತು. ಒಂದು ಕಾರಣಕ್ಕೆ ಬೇಗ ಬೇಗ ಹೋಗಿ ಥಿಯೇಟರ್ ಒಳಗೆ ಹೋಗಿ ಕೂತ್ಕೊಂಡೆ. ಬಂದಂತೆ ನೋಡು, ಫ್ಲಾಗ್ ಮಾಡ್ತಿದ್ಯಾ ಮಗ ಮಗ ತೋರಿಸಮ ಅಂತ ಬನ್ನಿ ಅಂತ ನಿಮ್ಗೆ ಬರೋದಿಲ್ಲ. ಓಕೆ ಗೈಸ್, ಇವಾಗ ಸಿನಿಮಾನ ನೋಡ್ಕೊ ಬಂದ ಪೈಲ್ವಾನ್ ಸಿನಿಮಾ ತುಂಬಾ ಚೆನ್ನಾಗಿತ್ತು. ಸೊ ನಾನು ಹೇಳಿದ್ದೆ ನಿಮ್ಗೆ ನನ್ನ ಫ್ರೆಂಡ್ ಮೀಟ್ ಮಾಡಿಸ್ತೀನಿ ಅಂತ, ಯಾರೋ ಅಲ್ಲ ಶ್ರೀಗಂಧ. ಸೊ ಆಮೇಲೆ ಇನ್ನೊಬ್ಬ ಬಂದಿದ್ದ ಸೈಕು ಅಂತ ಹೇಳ್ಬಿಟ್ಟು. ಸೊ ಅವನು ಸದ್ಯಕ್ಕೆ ಊರ್ ಕಡೆ ಹೊಂಟೋಗಿದ್ದಾನೆ. ಸೊ ಇವಾಗ ಇವನ್ನ ಕೇಳೋಣ ಸಿನಿಮಾ ಹೇಗಿತ್ತು ಅಂತ. ಮಗ ಹೇಗಿತ್ತು ಸಿನಿಮಾ? ಏನು ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ, ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು, ಒಳ್ಳೆ ಕಂಟೆಂಟ್ ಐತೆ, ಮತ್ತು ಅದು ಒಂದು ಥೀಮ್ ಸೂಪರ್ ಆಗೈತೆ ಮಾತ್ರ, ಮತ್ತು ಆ ಬಾಕ್ಸಿಂಗ್ ಫೈಟ್ಸ್ ಎಲ್ಲ ರಿಯಲಿಸ್ಟಿಕ್ ಆಗೈತೆ. ಎಲ್ಲ ತುಂಬ ಚೆನ್ನಾಗಿ ಸಿನಿಮಾ ತೆಗೆದಿದ್ದಾರೆ, ಆದರೆ ಒಂದು ಬೇಜಾರು ಏನಪ್ಪ ಅಂತಂದರೆ ನಮ್ಮ ಒಂದು ಪಾರ್ಟಿ ಕ್ಯಾನ್ಸಲ್ ಆಗ್ಬಿಡ್ತು ಇವತ್ತು. ಸೊ ಆ ಒಂದು ಕಾರಣಕ್ಕೆ ನಾವು ಇವಾಗ ಕಾಲೇಜ್ಗೆ ಬಂದು ಕೂತಿದ್ದೀವಿ. ನಮ್ಮ ಒಂದು ಕಾಲೇಜ್ ಡೇಸ್ ತುಂಬ ನೆನಪಾಗ್ತಾಯಿದ್ದಾವೆ. ಸೊ ಒಂದು ಸಲ ತೋರಿಸ್ತೀನಿ ಕಾಲೇಜ್ನ ನೋಡ್ಕೊಳ್ಳಿ ಹಂಗೆ. ಇದು ನಮ್ಮ ಪಾರ್ಕು ನೋಡ್ಕೊಳ್ಳಿ, ಇಲ್ಲೇ ನಾವು ಬಂದು ಕೂತ್ಕೊಳ್ತಿದ್ದ. ಸೊ ಉಜ್ವಲ ಭವಿಷ್ಯಕ್ಕಾಗಿ ನಮ್ಮ ಭಾರತೀಯ ಕಾಲೇಜಿಗೆ ನೀವು ಸೇರ್ಕೋಬೇಕಾಗುತ್ತೆ ಕೇಮ್ ದೊಡ್ಡಿ. ಸಿಕ್ಕಾಪಟ್ಟೆ ಓದ್ತಾಯಿದ್ರೆ ಐಟ್ಲು. ಸೊ ಇಷ್ಟು ಓದೋರೆಲ್ಲ ಯಾರೂ ಉದ್ಧಾರ ಆಗಲ್ಲ. ಸೊ ಸೈಲೆಂಟಾಗಿ ಮನೇಲಿ ಓದ್ಕೊಂಡವ್ರಿಗೆ ಉದ್ಧಾರ ಆಗೋದು. ನನಗೂ ಹಂಗೆ ಅನಿಸ್ತದೆ, ನಾನು ಅದಕ್ಕೆ ಕ್ಲಾಸ್ ರೂಮ್ ಫ್ರೀ ಇರ್ತಿಲ್ಲ ಅಂತ ಕೇಳಿದ್ದೆ. ಇಲ್ಲೊಂದು ಫೋಟೋ ತಗೊಂಡಿದ್ದೆ ನಾನು ನಿಂತ್ಕೊಂಡು. ಎಲ್ಲಿ? ಸೊ ಗೈಸ್, ಇವಾಗ ನನ್ನ ಒಂದು ಕ್ಲಾಸ್ ರೂಮ್ಗೆ ಹೋಗ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು ಇಲ್ಲಿ ಆಲ್ರೆಡಿ ಗಂಧ ಇಲ್ಲಿ ಒಳಗಡೆ ಬಂದು ನಿಂತಿದ್ದಾನೆ. ಸೊ
ನಾವು ಕುತ್ಕೊಂಡಂತ ಕ್ಲಾಸ್ ರೂಮ್ ಇದು, ಗಂಧ ಆ ಪ್ಲೇಸಲ್ಲಿ ಕುತ್ಕೊಳ್ತಿದ್ದ, ತೋರಿಸಿ ನಿಮ್ಗೆ ಹತ್ರಕ್ಕೆ ಹೋಗಿ. ಇಲ್ಲಿ ಶೀಲ ಕುತ್ಕೋತಿದ್ಲು, ಇಲ್ಲಿ ಗಂಧ ಕುತ್ಕೋತಿದ್ದ, ಆ ಒಂದು ಕಣಿಕೆ ಅವ್ನು ಇಲ್ಲಿ ಕುತ್ಕೋತಿದ್ದು. ಇವಳೇನಾದ್ರು ಇಲ್ಲಿ ಆಬ್ಸೆಂಟ್ ಆದರೆ ಅವನಲ್ಲಿ ಕುತ್ಕೊಳ್ತಿರಲಿಲ್ಲ, ಇಲ್ಲಿಗೆ ಬರ್ತಿದ್ದ. ಯಾಕೆಂತಂದರೆ ಇಲ್ಲಿ ರಶ್ಮಿ ಇರ್ತಿದ್ಲು. ಸೊ ಗಂಧನ ಪ್ಲೇಸ್ ಇದು. ಸೊ ನೀವು ನೋಡ್ಬೋದು, ಏನಾದ್ರು ಕೆತ್ತನೆ ಗಿತ್ತನೆ ಏನಾದ್ರು ಮಾಡಿದೆ ಏನೋ ಗೊತ್ತಿಲ್ಲ ನನಗೆ. ಎಲ್ಲ ವರ್ಷ ಬ್ಯಾಚ್ಗಳು ಐಕ್ಲು ಬಂದು ಕೆತ್ತನೆ ಮಾಡ್ತಿರ್ತಾರೆ ಬಿಡಿ, ಇದೊಂದು ಒಂದು ನೆನಪು ಅಂತಲೇ ಹೇಳ್ಬೋದು. ಸೊ ಇಲ್ಲೆಲ್ಲ ಹೆಣ್ಮಕ್ಳು ಕುತ್ಕೊಳ್ತಿದ್ರು. ಸೊ ನಾವು ಇವ್ರಿಗೋಸ್ಕರ ಕಾಲೇಜಿಗೆ ಬರ್ತಿದ್ದು ಸುಮ್ಮನೆ ತಮಾಷೆಗಂದು. ಅಲ್ಲಿ ಪಾಠ ಮಾಡೋರು ಇರ್ತಿದ್ರು, ಆ ಒಂದು ಕಾರಣಕ್ಕೆ ನಾವು ಕಾಲೇಜಿಗೆ ಬರ್ತಿದ್ದು ಪಾಠ ಕೇಳೋದಕ್ಕೆ. ಕೆಳಗಡೆ ಅಲ್ಲಿಗೆ ಹೋಗ್ಬೇಕು. ಓಕೆ ಗೈಸ್, ಇವಾಗ ಸಿನಿಮಾನ ಮುಗಿಸ್ಕೊಂಡು ಬಂದು ಮನೆಗೆ ಬಂದಿದ್ದೀನಿ ನಾನು. ಸೊ ಇವತ್ತಿನ ಪಾರ್ಟಿ ಏನೂ ಇರಲಿಲ್ಲ, ಯಾಕೆಂದರೆ ಫ್ರೆಂಡ್ ಸ್ವಲ್ಪ ಬ್ಯುಸಿ ಇದ್ದ, ಒಂದು ಕಾರಣಕ್ಕೆ ಇವತ್ತು ಪಾರ್ಟಿ ಮಾಡೋದಕ್ಕಾಗಿಲ್ಲ. ಸೊ ಬಂದ್ಬಿಟ್ಟೆ ಮನೆಗೆ, ಸೊ ಬೇಗ ಬಂದುಬಿಟ್ಟಿದ್ದೀನಿ ಇವತ್ತು. ಸೊ ಇಷ್ಟೇ ಇವತ್ತಿನ ವ್ಲಾಗು. ಸೊ ಮುಂದಿನ ದಿನಗಳಲ್ಲಿ ನಿಜವಾಗ್ಲೂ ಒಳ್ಳೊಳ್ಳೆ ವ್ಲಾಗ್ಗಳು ಬರುತ್ತೆ ಖಂಡಿತವಾಗ್ಲೂ. ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿರಿ, ಜೊತೆಗೆ ಸಪೋರ್ಟ್ ಮಾಡ್ತಾರಿ ಅಂತ ಹೇಳ್ತಾ. ಸೊ ಇವತ್ತಿನ ವ್ಲಾಗ್ನ ಸದ್ಯಕ್ಕೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಕಣ್ರಪ್ಪ. ಸೊ ಮತ್ತೆ ಸಿಗ್ತೀನಿ ಕಣ್ರೋ. ಎಲ್ರಿಗೂ ಬಾಯ್, ಶಹೀನ್ ಒಂದೇ ಮಾತಾರಮ್.